ನಮಸ್ತೆ ಎಲ್ರಿಗೂ. ಇವತ್ತಿನ ವ್ಲಾಗ್ನಲ್ಲಿ ಕಫ ಕರಗಿಸೋಕ್ಕೆ ಮನೆಯಲ್ಲಿ ಯಾವ ರೀತಿ ಸುಲಭವಾಗಿ ಮದ್ದು ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ದೊಡ್ಡ ಪತ್ರೆ ಅಥವಾ ನೀವೇನು ಸಾಂಬ್ರಾಣಿ ಎಲೆ ಅಂತೀರಿ, ಅದು 2 ಎಲೆ ತೊಗೊಂಡು ಚೆನ್ನಾಗಿ ತೊಳಿಬೇಕು. ನೆಕ್ಸ್ಟ್ ಬೇಕಾಗಿರೋದು ವೀಳ್ಯದೆಲೆ. ಅದಕ್ಕೋಸ್ಕರ ತೋಟಕ್ಕೆ ಬಂದಿದ್ದೀವಿ. ನೋಡಿ, ಇದು ನಿಮಗೆ ದೂರದಿಂದ ವೀಳ್ಯದೆಲೆ ಥರ ಕಾಣಿಸ್ಬೋದು, ಆದರೆ ವೀಳ್ಯದೆಲೆ ಅಲ್ಲ. ಇದು ಏನಂದರೆ ಕರಿಮೆಣಸಿನ ಬಳ್ಳಿ ಅಂತಾರೆ. ತೋರಿಸ್ತೀನಿ ನೋಡಿ. ಕರಿಮೆಣಸು ಗೊತ್ತಲ್ಲ, ಕರಿಮೆಣಸಿನ ಬಳ್ಳಿ ಇದು. ಈ ಮದ್ದಿಗೆ ಆ್ಯಕ್ಚುಲಿ ಕರಿಮೆಣಸು ಕೂಡ ಬೇಕು, ಬಟ್ ಒಣಗಿಸಿರೋ ಕರಿಮೆಣಸು ಬೇಕು. ಅದು ಆಲ್ರೆಡಿ ಮನೇಲಿದೆ, ಅದಕ್ಕೋಸ್ಕರ ಇಲ್ಲಿಂದ ತೊಗೊಂಡು ಹೋಗ್ತಿಲ್ಲ. ನೋಡಿ, ವೀಳ್ಯದೆಲೆ ಸಿಕ್ತು, ಬಟ್ ಅದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಒಂದು ವೀಳ್ಯದೆಲೆ ಸಾಕು. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳಿಬೇಕು. ನೆಕ್ಸ್ಟ್ ಸಿಪ್ಪೆ ತೆಗೆದಂತಹ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ, ಸಣ್ಣ ನೀರುಳ್ಳಿ ಸಾಕು. ಪ್ರತಿ ಸಲ ಕೂಡ ನೀವು ಏನೇ ವೆಜಿಟೇಬಲ್ಸ್ ಯೂಸ್ ಮಾಡುವಾಗಲೂ ವಾಶ್ ಮಾಡೋದಕ್ಕೆ ಮರಿಬೇಡಿ. ನಾನು ಆಗಲೇ ಹೇಳ್ದಂಗೆ ಕರಿಮೆಣಸಿದ್ದು ಆಲ್ರೆಡಿ ಒಣಗಿಸಿಟ್ಟಿರೋದು. ಶುಂಠಿ, ಇಲ್ಲಿ ಅಮ್ಮ ನೆಟ್ಟಿದ್ದಾರೆ ಶುಂಠಿ. ಶುಂಠಿ ಸಿಕ್ತು. ಕಫ ಉಂಟಾ ಕುഞ്ഞി? ಬಾ. ಶೀತ ಉಂಟಾ? ಕಷಾಯ ಕುಡಿಯುವ ಬಾ. ಬಾ ಬಾ. ಬೇಕಾಗಿರುವಂತಹ ದೊಡ್ಡ ಪತ್ರೆ ಇದೆ, ಸಣ್ಣ ನೀರುಳ್ಳಿ ಇದೆ, ಕರಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ವೀಳ್ಯದೆಲೆ. ನಿಮ್ಮ ಹತ್ರ ದೊಡ್ಡ ಪತ್ರೆ ಇಲ್ಲ ಅಂದರೆ ನೀವು ತುಳಸಿ ಕೂಡ ಯೂಸ್ ಮಾಡ್ಬೋದು. ಇದನ್ನ ಇಷ್ಟನ್ನು ಚೆನ್ನಾಗಿ ಜಜ್ಜಬೇಕು, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಇಲ್ಲಿ ಜಜ್ಜೋ ಕಲ್ಲು ಇಲ್ಲದ್ರಿಂದ ನಾನೆಲ್ಲ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಹಾಕಬೇಕಿದ್ರೆ ಎಲೆಗಳನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ, ಯಾಕಂದರೆ ರುಬ್ಬೋಕ್ಕೆ ಈಸಿ ಆಗಲಿ ಅಂತ. ಜೊತೆಗೆ ಒಂದು ಸ್ವಲ್ಪ ನೀರು ಹಾಕ್ತೀನಿ, ತುಂಬ ಏನು ನೀರು ಹಾಕಕ್ಕೆ ಹೋಗಬೇಡಿ. ನೀವು ಮಿಕ್ಸಿ ಜಾರಿಗೆ ಹಾಕೋಕ್ಕಿಂತ ಜಜ್ಜಿ ರಸ ತೆಗೆದ್ರೆ ಅದು ಒಳ್ಳೆಯದು. ತುಂಬ ಕಡಿಮೆ ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಕಫಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನ ಚೆನ್ನಾಗಿ ಗಾಳಿಸಬೇಕು. ಆಮೇಲೆ ವೀಳ್ಯದೆಲೆ ತುಂಬ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಅದು ಖಾರ ಪ್ಲಸ್ ಹೀಟ್ ಕೂಡ ಆಗುತ್ತೆ. ಇಷ್ಟು ನೀರು ಹಾಕಬಾರ್ದು. ನೀರು ಸ್ವಲ್ಪ ಕಡಿಮೆ ಯೂಸ್ ಮಾಡಿ, ಯಾಕಂದರೆ ಅದರದ್ದೇ ರಸ ಬರೋದ್ರಿಂದ, ನೀರುಳ್ಳಿ ಹಾಕಿರೋದ್ರಿಂದ ಅದರ ರಸ ಕೂಡ ಇರುತ್ತೆ. ಅದರಿಂದ ನೀರು ಕಡಿಮೆ ಹಾಕಿ. ನೋಡಿದ್ರಲ್ಲ ಸುಲಭದಲ್ಲಿ ಯಾವ ರೀತಿ ಮದ್ದು ಮಾಡಿದ್ವಿ ಅಂತ. ಇದನ್ನ ನೀವು ವಾರದಲ್ಲಿ 3 ಅಥವಾ 4 ಸಲ 2ರಿಂದ 3 ಚಮಚ ಕುಡಿತಾ ಬಂದರೆ ಕಫ ಕರಗುತ್ತೆ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಟಾಟಾ.